ನಮಸ್ಕಾರ, ಸುದ್ದಿ ಜಂಕ್ಷನ್ಗೆ ಸ್ವಾಗತ. ನಾನು ಪವಿತ್ರ ಪಾಟೀಲ್. ಮೊದಲಿಗೆ ಹೆಡ್ಲೈನ್ಸ್. ಉಪಚುನಾವಣೆಯ 15 ಕ್ಷೇತ್ರಗಳಲ್ಲಿ 12 ಕ್ಷೇತ್ರದಲ್ಲಿ ನಮ್ಮ ಪಕ್ಷ ಗೆಲ್ಲುತ್ತೆ, ಬಿಜೆಪಿಗೆ ಜನತೆ ನಂಬುವುದಿಲ್ಲ. ಹರಿಹರದಲ್ಲಿ ಮಾಜಿ ಸಿಎಂ ಸಿದ್ದರಾಮಯ್ಯ ಭವಿಷ್ಯ. ವಿಮಾನ ನಿಲ್ದಾಣದ ಬಳಿ ಇರುವ ಸೇವಾಲಾಲ ಹಾಗೂ ಮರಿಯಮ್ಮ ದೇವಸ್ಥಾನವನ್ನ ಪುನಃ ನಿರ್ಮಿಸಿ ಏರ್ಪೋರ್ಟ್ಗೆ ಸಂತ ಸೇವಾಲಾಲರ ಹೆಸರಿಡಿ, ಅಧಿವೇಶನದಲ್ಲಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಒತ್ತಾಯ. ಉಪಚುನಾವಣೆ ಮುಗಿದ ಬಳಿಕ ರಮೇಶ್ ಜಾರಕಿಹೊಳಿ ಅತಂತ್ರರಾಗ್ತಾರೆ, ಅವರಿಗೆ ಯಾವತ್ತೂ ನಮ್ಮ ಪಕ್ಷದಲ್ಲಿ ಜಾಗ ಸಿಗುವುದಿಲ್ಲ, ಜನರು ತಕ್ಕ ಪಾಠ ಕಲಿಸುತ್ತಾರೆ, ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಕಿಡಿ. ಇದೀಗ ವಾರ್ತೆಗಳ ವಿವರ. ಅಥಣಿ ಉಪಚುನಾವಣೆ ಪ್ರಚಾರಕ್ಕೆ ಬಂದ ಬಿಜೆಪಿ ಮುಖಂಡರನ್ನ ಲಾಕ್ ಮಾಡಿದ ಗ್ರಾಮಸ್ಥರು. ಅಥಣಿ ತಾಲೂಕಿನ ಜಂಜರವಾಡ ಗ್ರಾಮವು ಕೃಷ್ಣಾ ನದಿ ಪ್ರವಾಹಕ್ಕೆ ತುತ್ತಾಗಿರುವ ಗ್ರಾಮ. ಪ್ರಚಾರಕ್ಕೆಂದು ಗ್ರಾಮಕ್ಕೆ ಬಂದಾಗ ಗ್ರಾಮಸ್ಥರು ಗ್ರಾಮದಿಂದ ಹೊರಗೆ ನಡೆಯಿರಿ ಎಂದು ಹೇಳಿದರು. ಬಲವಂತವಾಗಿ ಗ್ರಾಮಕ್ಕೆ ಬಂದ ಬಿಜೆಪಿ ನಾಯಕ, ನೆರೆ ಸಂತ್ರಸ್ತರ ಪರಿಹಾರ ಇದುವರೆಗೂ ಸರಿಯಾದ ರೀತಿ ನಮಗೆ ಬಂದಿಲ್ಲ, ನೀವು ಯಾಕೆ ಈಗ ನಮ್ಮ ಬಳಿ ಬರುತ್ತೀರಾ ಎಂದು ಗ್ರಾಮಸ್ಥರಿಂದ ತರಾಟೆ ತೆಗೆದುಕೊಂಡ್ರು. ಪ್ರತಿರೋಧ ನಡುವೆ ಗ್ರಾಮಸ್ಥರು ಸೆಂಡ್ನಲ್ಲಿ ಬಂಧಿಸಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಭಯದಿಂದ ತಹಸೀಲ್ದಾರ್ ಅವರಿಗೆ ಕರೆ ಮಾಡಿದ ಸಿದ್ದಪ್ಪ ಮುದ್ಕಣ್ಣನವರ್, ಗ್ರಾಮಸ್ಥರು ನನ್ನನ್ನ ಇಲ್ಲಿ ಬಂಧಿಸಿದ್ದಾರೆ, ಚುನಾವಣೆ ಪ್ರಚಾರಕ್ಕೆ ಅವಕಾಶ ನೀಡುತ್ತಿಲ್ಲ ಎಂದು ಅಳಲು ತೋಡಿಕೊಂಡಿದ್ದಾರೆ. ಗ್ರಾಮಸ್ಥರು ಸಭೆ ಮಾಡಿ ಚುನಾವಣೆ ಬಹಿಷ್ಕಾರ ಮಾಡಿದ್ದಾರೆ, ನೀವು ನೆರೆ ಸಂತ್ರಸ್ತರ ಪರಿಹಾರ ವಿತರಣೆ ಮಾಡಿ ಎಂದು ಜಿಲ್ಲಾ ಪಂಚಾಯತ್ ಸದಸ್ಯ ಹೇಳಿದರು. ಆಶ್ವಾಸನೆ ಕೊಟ್ಟರೆ ಆಗುದಿಲ್ಲ, ಅಧಿಕಾರಿಗಳು ಬಂದು ಯಾರು ನಾವು ಕೊಡ್ತೀವ ಅಂದ್ರೆ ನಾವು ಇವತ್ತು ಮಾಡಕ್ ತಯಾರೋ ತರ್ರಿ, ನೀವು ಯಾರು ಬಂದು ನಾವು ಇರ್ತೀವ್ರಿ, ನಾವು ನಿಮ್ಗೆ ಏನು ಇದು ಮಾಡಿಲ್ಲ, ನಾವು ಇರ್ತೀವ್ರಿ ನಿಮ್ ಜೋಡಿ ಕೂಡ. ಅವ್ರು ಕೊಡ್ತಾರಂದ್ರೆ ನಾವು ಆಶ್ವಾಸನೆ ಇವತ್ತು ನಾವು ಮಾಡಕ್ ತಯಾರ ರಿಟೆಕ್ಷನ್. ಮತ್ತೆ ಅವ್ರಿಗೆ ನೀವು ಆಶ್ವಾಸನೆ ಕೊಟ್ಟರೆ ಹತ್ರ ಡಿಸಿ ಅವ್ರ ಕಡೆ ಡಿಸಿ ಅವ್ರು ಬಂದಿರತ್ತ ನೀನ್ರಿ, ನೀವು ಇದ್ರೇನು ಸರ್? ಹಾ ರೀ. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ಪಟ್ಟಣದ ಮಹಾತ್ಮ ಗಾಂಧಿ ಸ್ಮಾರಕ ಆಸ್ಪತ್ರೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ನಿಪ್ಪಾಣಿ ಸ್ವಚ್ಛ ಭಾರತ ಅಭಿಯಾನದ ಅಡಿಯಲ್ಲಿ ಕಾಯಕ ಕಲ್ಪ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ಪಟ್ಟಣದ ಮಹಾತ್ಮ ಗಾಂಧಿ ಸ್ಮಾರಕ ಆಸ್ಪತ್ರೆ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ನಿಪ್ಪಾಣಿ ಸ್ವಚ್ಛ ಭಾರತ ಅಭಿಯಾನದ ಅಡಿಯಲ್ಲಿ ಕಾಯಕಲ್ಪ ಕಾರ್ಯಕ್ರಮವನ್ನು ಕೈಗೊಳ್ಳಲಾಗಿತ್ತು. ಈ ಸ್ವಚ್ಛತೆ ಕಾರ್ಯಕ್ರಮಕ್ಕೆ ಡಾಕ್ಟರ್ ಸೀಮಾ ಗೊಂಜಾಳಿ ಅವರು ಚಾಲನೆಯನ್ನು ನೀಡಿದರು. ಇವರ ನೇತೃತ್ವದಲ್ಲಿ ಆಸ್ಪತ್ರೆಯ ಎಲ್ಲಾ ಸಿಬ್ಬಂದಿ ವರ್ಗ, ಡಾಕ್ಟರ್ಗಳು ಸೇರಿ ದವಾಖಾನೆಯ ಒಳಗಡೆ ಹಾಗೂ ಸುತ್ತಮುತ್ತಲಿನ ಪ್ರದೇಶವನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸುವುದರ ಮೂಲಕ ಆಸ್ಪತ್ರೆಗೆ ದಾಖಲಾದ ರೋಗಿಗಳಲ್ಲಿ ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ಹಾಗೂ ಸಾರ್ವಜನಿಕರು ಸಹ ಯಾವ ರೀತಿ ತಮ್ಮ ಪರಿಸರವನ್ನು ಸ್ವಚ್ಛತೆಯಾಗಿ ಇಟ್ಟುಕೊಂಡು ಹೋಗುತ್ತಾರೆ ಎಂದು ನೋಡಬೇಕಾಗಿದೆ. ಏಕೆಂದರೆ ಇಂತಹ ಒಳ್ಳೆಯ ಸರ್ಕಾರಿ ಆಸ್ಪತ್ರೆಗಳಲ್ಲಿ ದಯವಿಟ್ಟು ತಂಬಾಕು ಗುಟ್ಕಾ ತಿಂದು ಉಗುಳಬಾರದು. ಎಲ್ಲಿ ಬೇಕಾದಲ್ಲಿ ಕಸ ಕಡ್ಡಿ, ತಿಂಡಿ ತಿನಿಸು, ಪ್ಲಾಸ್ಟಿಕ್ ಪಿಸಿವಿ ಕಾಗದಗಳನ್ನು ಕಸದ ಗುಂಡಿಗೆ ಹಾಕಿ ಎಸೆಯುವ ಮುನ್ನ ಯೋಚಿಸಿ ಬೇರ್ಪಡಿಸಿ ಸುರಕ್ಷತೆ ಕಾಪಾಡಿದರೆ ಎಲ್ಲರ ಆರೋಗ್ಯಕ್ಕೆ ಒಳ್ಳೆಯದು ಅನಿಸುತ್ತದೆ. ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಡಾಕ್ಟರ್ಗಳಾದ ಸೀಮಾ ಗೊಂಜಾಳ, ಗಣೇಶ್ ಚೌಗುಲೆ, ಸಂತೋಷ್ ಗಾಣಗೇರಿ, ಈಶ್ವರ್ ಪತ್ತಾರ್, ರೋಹಿಣಿ ಕಿಣಿಗಿ ಹಾಗೂ ಎಲ್ಲ ಸಿಬ್ಬಂದಿ ಉಪಸ್ಥಿತರಿದ್ದರು. ಇವರ ದಿನೇಶ್ ಅವರ ಅವ್ರು ತಗೋರಿ, ಅವು ಏ ಫೋನ್ ಇದು ತಗೋರಿ, ಹ್ಞೂ.
ಕಲ್ಯಾಣ ಕರ್ನಾಟಕ ಎಂದೇ ಪ್ರಸಿದ್ಧಗೊಂಡಿರುವ ಕಲಬುರಗಿ ನಗರದಲ್ಲಿ ಶ್ರೀ ಸಂತ ಸೇವಾಲಾಲ ಮತ್ತು ಮರಿಯಮ್ಮ ದೇವಸ್ಥಾನ ಧ್ವಂಸಗೊಳಿಸಿದ್ದಾರೆಂದು ವಿಜಯಪುರ ಜಿಲ್ಲೆಯ ಇಂಡಿ ನಗರದಲ್ಲಿ ಪ್ರತಿಭಟನೆ ನಡೆಸಿದರು. ಕಲಬುರಗಿ ನಗರದಲ್ಲಿ ಶ್ರೀ ಸಂತ ಸೇವಾಲಾಲ ಮತ್ತು ಮರಿಯಮ್ಮ ದೇವಸ್ಥಾನ ಧ್ವಂಸಗೊಳಿಸಿದ್ದಾರೆಂದು ವಿಜಯಪುರ ಜಿಲ್ಲೆಯ ಇಂಡಿ ನಗರದಲ್ಲಿ ಪ್ರತಿಭಟನೆಯನ್ನ ಮಾಡಿ ಆಲ್ ಇಂಡಿಯಾ ಬಂಜಾರ ಸೇವಾ ಘಟಕ ಇಂಡಿ ಸಂಘದಿಂದ ತಹಸೀಲ್ದಾರ್ ಮೂಲಕ ಘನ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಬಂಜಾರ ಸಮಾಜದ ಮುಖಂಡ ವಿಜಯಕುಮಾರ್ ರಾಥೋಡ್, ನಮ್ಮ ಬಂಜಾರ ಸಮುದಾಯದವರು ಕಲಬುರಗಿ ನಗರದಲ್ಲಿ ಏರ್ಪೋರ್ಟ್ ಸಲುವಾಗಿ ಸುಮಾರು 750 ಎಕರೆ ಜಮೀನು ನೀಡಿದ್ದಾರೆ. ಅವರಿಗೆ ಸೂಕ್ತ ಪರಿಹಾರ ಒದಗಿಸಬೇಕು. ಇವತ್ತು ನಮ್ಮ ಶ್ರೇಷ್ಠ ಶ್ರೀ ಸೇವಾ ಸಂತರ ಮತ್ತು ಮರಿಯಮ್ಮ ದೇವಸ್ಥಾನವನ್ನು ಧ್ವಂಸಗೊಳಿಸಿ ಬಂಜಾರ ಸಮಾಜಕ್ಕೆ ದೊಡ್ಡ ಅಪಮಾನ ಮಾಡಿದ್ದಾರೆ. ಈ ಕೂಡಲೇ ಘನ ಸರ್ಕಾರ ಎಚ್ಚೆತ್ತುಕೊಂಡು ತಪ್ಪು ಮಾಡಿದವರ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕು. ಒಂದು ವೇಳೆ ನಿರ್ಲಕ್ಷ್ಯ ವಹಿಸಿದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ಸರಿಯಾಗಿ ಎಚ್ಚೆತ್ತುಕೊಂಡು ಅದಕ್ಕೆ ಸ್ಪಂದಿಸಿದ ನಮ್ಮನ್ನು ಮುಂಬರುವ ದಿನದಲ್ಲಿ ಈ ಹೋರಾಟ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡ್ತೇವೆ ಅಂತ ಹೇಳಿ ತಮ್ಮಲ್ಲಿ ವಿನಂತಿ. ಬೃಹತ್ ಗಾತ್ರದ ಹೆಬ್ಬಾವು ಕಾಣಿಸಿಕೊಂಡು ಜನರು ಆತಂಕಕ್ಕೆ ಒಳಗಾದ ಘಟನೆ ಕಲಬುರಗಿ ನಗರದ ಹೊರವಲಯದ ನಂದೂರ್ ಇಂಡಸ್ಟ್ರಿಯಲ್ ಬಡಾವಣೆಯಲ್ಲಿ ನಡೆದಿದೆ. ಸುಮಾರು 10 ಅಡಿ ಉದ್ದದ ಹಾಗೂ 25 ಕೆಜಿ ತೂಕದ ಹಾವು ಕಂಡು ಜನ ಭಯಭೀತರಾಗಿದ್ದಾರೆ. ಸ್ಥಳಕ್ಕೆ ದೌಡಾಯಿಸಿದ ಸ್ನೇಕ್ ಪ್ರಶಾಂತ ಸುರಕ್ಷಿತವಾಗಿ ಹಾವು ಹಿಡಿದು ಕಲಬುರಗಿ ನಗರದ ಹೊರವಲಯದ ನಿರ್ಜನ ಪ್ರದೇಶದಲ್ಲಿ ಬಿಟ್ಟಿದ್ದಾರೆ. ಈ ತರಹದ ಹಾವಿನಲ್ಲಿ ವಿಷಯ ಕಡಿಮೆ ಇದ್ದರೂ ಮನುಷ್ಯನ ದೇಹಕ್ಕೆ ಸುತ್ತಿಕೊಂಡು ಪ್ರಾಣಾಪಾಯ ತಂದೊಡ್ಡುತ್ತದೆ ಎಂದು ಪ್ರಶಾಂತ್ ಮಾಹಿತಿ ನೀಡಿದರು. ಕಲಬುರಗಿ ವಿಮಾನ ನಿಲ್ದಾಣಕ್ಕೆ ಸಂತ ಸೇವಾಲಾಲ ಮಹಾರಾಜರ ಹೆಸರಿನಿಂದ ನಾಮಕರಣ ಮಾಡಲೇಬೇಕೆಂದು ಸಂಸದ ಡಾ ಉಮೇಶ್ ಯಾದವ್ ಒತ್ತಾಯಿಸಿದ್ದಾರೆ. ಬುಧವಾರ ಲೋಕಸಭೆ ಅಧಿವೇಶನದ ಶೂನ್ಯ ವೇಳೆಯಲ್ಲಿ ಅವರು ಈ ಕುರಿತು ಪ್ರಸ್ತಾಪಿಸಿದರು. ವಿಮಾನ ನಿಲ್ದಾಣಕ್ಕೆ ರೈತರು ಭೂಮಿ ನೀಡುವ ವೇಳೆ ಅಲ್ಲಿ ಸಂತ ಸೇವಾಲಾಲ್ ಮಹಾರಾಜರು ಹಾಗೂ ಮರಿಯಮ್ಮ ದೇವಾಲಯಗಳಿದ್ದವು. ಈ ಉಭಯ ದೇವಾಲಯಗಳನ್ನು ಧ್ವಂಸಗೊಳಿಸಿದ ರೈತರ ಪೂರ್ವ ಷರತ್ತಿಗೆ ಅಧಿಕಾರಿಗಳು ಸಮ್ಮತಿಸಿದರು. ಆದರೆ ಕಲಬುರಗಿ ಏರ್ಪೋರ್ಟ್ ಉದ್ಘಾಟನೆಗೂ ಒಂದು ದಿನ ಮುಂಚೆ ಉಭಯ ದೇವಾಲಯಗಳನ್ನು ವಿಮಾನಯಾನ ಪ್ರಾಧಿಕಾರದ ಅಧಿಕಾರಿಗಳು ಧ್ವಂಸಗೊಳಿಸಿದ್ದಾರೆ. ಮೇಲಾಗಿ ದೇವಾಲಯಗಳಲ್ಲಿ ಇದ್ದ ಮೂರ್ತಿಗಳನ್ನು ನೀರಿನಲ್ಲಿ ತರ್ಪಣೆ ಬಿಟ್ಟು ಜನರ ಮನಸ್ಸಿನಲ್ಲಿ ಅಳಿಸಲಾಗದ ನೋವುಂಟು ಮಾಡಿದ್ದಾರೆ. ಹೀಗಾಗಿ ಇಂತಹ ಘೋರ ತಪ್ಪೆಸಗಿದ ಅಧಿಕಾರಿಗಳ ವಿರುದ್ಧ ಕೂಡಲೇ ಕಾನೂನಾತ್ಮಕ ಕ್ರಮ ಕೈಗೊಳ್ಳಬೇಕೆಂದು ಅವರು ಮನವಿ ಮಾಡಿದರು. ಜನರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿರುವುದು ಸರಿಯಲ್ಲ. ಹೀಗಾಗಿ ತಕ್ಷಣ ಅದೇ ಸ್ಥಳದಲ್ಲಿ ದೇವಾಲಯಗಳನ್ನು ನಿರ್ಮಿಸಿ ದೇವರ ಮೂರ್ತಿಗಳಿಗೆ ಪ್ರಾಣ ಪ್ರತಿಷ್ಠಾಪನೆ ನೆರವೇರಿಸಬೇಕು. ಮೇಲಾಗಿ ಕಲಬುರಗಿ ವಿಮಾನ ಸಂತ ಸೇವಾಲಾಲ್ ಮಹಾರಾಜರ ಹೆಸರಿಡುವಂತೆ ಬಂಜಾರ ಸಮುದಾಯದಲ್ಲಿ ದೊಡ್ಡ ಮಟ್ಟದ ಹೋರಾಟ ನಡೆಯುತ್ತಿದೆ. ಈ ಹಿನ್ನೆಲೆಯಲ್ಲಿ ಏರ್ಪೋರ್ಟ್ಗೆ ಸಂತ ಸೇವಾಲಾಲ್ ಮಹಾರಾಜರ ಹೆಸರಿಡಬೇಕು ಎಂದು ಕೋರಿದರು. ಸರ್ಕಾರ ಸರ್ ಕಂಡೀಷನ್ ಘರ್ ಚಲೇ ಗೇ ದೋ ಟೆಂಪಲ್ ಈಗ ಶಿವಲಾಲ್ ಟೆಂಪಲ್ ಅವ್ರ ಮರಿಯಮ್ಮ ದೇವಿ ಕಾ ಟೆಂಪಲ್ ತಾ ಸರ್ ವೋ ಕಂಡೀಷನ್ ಥಿ ಪಹಲೆ ಕಿ ಟೆಂಪಲ್ ಡಿಮಾಲಿಷನ್ ನಹೀ ಕರೆಂಗೆ ಲೇಕಿನ್ ಏಕ್ ದಿನ ಪಹಲೆ ಇನಾಗ್ರೇಷನ್ ಕೆ ಏಕ್ ದಿನ ಪಹಲೆ ಉಸ್ ಟೆಂಪಲ್ ಕೋ ಡಿಮಾಲಿಶ್ ಕಿಯಾ ಗಯಾ ಸರ್ ಸಿರ್ಫ್ ಡಿಮಾಲಿಶ್ ನಹೀ ಅಂದರ್ ಕೆ ದೋ ಮೂರ್ತಿಯೋ ಕೋ ಫೋಡ್ ಫೋಡ್ ಕರ್ ಉಸ್ಕೋ ಪೂರಾ ಉನ್ ಲೋಗೋ ಕೋ ಬಹುತ್ ಬುರಿ ತರಹ ಸೆ ಉನ್ಕಾ ಹರ್ಟ್ ಕರ್ ದಿಯಾ ಗಯಾ ಸರ್
अभी सारी कर्नाटक में स्ट्राइक प्रोटेस्ट चल रहा है सर, उन लोगों का मांग है वहाँ पे जो कल्प्रिट है उनको सजा दिया जाए और वो स्टेट और सेंट्रल गवर्नमेंट में उनका झगड़ा चल रहा है सर, तुरंत उनको अरेस्ट कर उनको परमिशन दिया जाए और उन लोगों का डिमांड है और एक बार टेम्पल वहाँ पे बने क्योंकि वो टेम्पल किसी बीच में नहीं आ रहा है और वहाँ पे वो एयरपोर्ट का नाम संत शिवालाल नाम पर एक एयरपोर्ट बनाने के लिए उन लोगों का बहुत बड़ा मांग है सर। दिनेश चंद्र यादव सर, ಕಲಬುರಗಿ ಜಿಲ್ಲೆಯ ಕಾಳಗಿಪಟ್ಟಣದ ಜೈಕನ್ನಡಿಗರ ರಕ್ಷಣಾ ವೇದಿಕೆಯ 64ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾಂಗ್ರೆಸ್ ಮುಖಂಡರು ನಿಂಬೆಣ್ಣಪ್ಪ ಕೋರ್ವಾರ್ ಹಾಗೂ ಅಧ್ಯಕ್ಷತೆ ವಹಿಸಿದಂತಹ ಶ್ರೀ ಜೈಕನ್ನಡಿಗರ ರಕ್ಷಣಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರು ಸಚಿನ್ ಎಸ್ ಫರ್ತಾಬಾದ್ ಹಾಗೂ ಇನ್ನೂ ಅನೇಕರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ತಾಲೂಕಾ ಶಿಕ್ಷಣಾಧಿಕಾರಿಗಳು ಚಿತ್ತಾಪುರ ಶ್ರೀಮತಿ ಶಂಕರಮ್ಮ ಡೌಳ್ಗಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ನಮ್ಮ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಕೂಡ ಪ್ರತಿಭಾವಂತರಿದ್ದಾರೆ, ಕನ್ನಡ ಉಳಿಸುವ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ ಎಂದು ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ಮಾಡಿದರು. ಸಮಾಜ ಸೇವೆ ಮಾಡಿದ ಸಾಧಕರಿಗೆ ಸನ್ಮಾನ ಹಾಗೂ ಪ್ರಶಸ್ತಿ ಪ್ರಮಾಣ ಪತ್ರ ವಿತರಣೆ ಮಾಡಿದರು. ಆರೋಗ್ಯ ಕ್ಷೇತ್ರದಲ್ಲಿ ಡಾಕ್ಟರ್ ಪೋಮಾ ಸಿಂಗ್ ರಾಥೋಡ್, ಕೃಷಿ ಕ್ಷೇತ್ರದಲ್ಲಿ ಬಸಪ್ಪ, ಸರ್ಕಾರಿ ಶಾಲೆಯ ವಿದ್ಯಾರ್ಥಿನಿ ಜಯಶ್ರೀ, ಕನ್ನಡದಲ್ಲಿ 125ಕ್ಕೆ 125 ಅಂಕ, ಇನ್ನೋರ್ವ ವಿದ್ಯಾರ್ಥಿನಿ ಉರ್ದು ಭಾಷೆಯಲ್ಲಿ 100ಕ್ಕೆ 93 ಅಂಕ, ಇವರೆಲ್ಲರಿಗೂ ಸನ್ಮಾನ ಮಾಡಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಜಯಕನ್ನಡಿಗ ರಕ್ಷಣಾ ವೇದಿಕೆ ಸಂಸ್ಥಾಪಕರು ಅಧ್ಯಕ್ಷರು ಸಚಿನ್ ಎಸ್ ಫರ್ತಾಬಾದ್ ಇವರು ಮಾತನಾಡಿ, ಕನ್ನಡ ಕಲಿಯಬೇಕು, ಕನ್ನಡ ಉಳಿಸಬೇಕು. ಕರ್ನಾಟಕದಲ್ಲಿ ಕನ್ನಡ ಉಳಿಯಬೇಕೆಂದರೆ ಕರ್ನಾಟಕದ 6.5 ಕೋಟಿ ಜನ ಕನ್ನಡ ಮಾತನಾಡಲೇಬೇಕು. ಎಲ್ಲ ಭಾಷೆಗಳು ಕಲಿಯಿರಿ, ಆದರೆ ಅದರ ಜೊತೆಯಲ್ಲಿ ಕನ್ನಡವನ್ನ ಮರೆಯದಿರಿ ಎಂದು ಹೇಳುತ್ತಾ, ಕಾಳಗಿ ಪಟ್ಟಣದ ಯಾವುದೇ ಸಮಸ್ಯೆ ಇದ್ದರೂ ನೇರವಾಗಿ ಹೇಳಿ ನಾನು ಮಾಡಿಸಿಕೊಡುತ್ತೇನೆ ಎಂದು ಭರವಸೆ ಕೊಟ್ಟರು. ಆಸ್ಪತ್ರೆಯ ಸಮಸ್ಯೆ ಆಗಿರಬಹುದು, ವಿದ್ಯಾರ್ಥಿಗಳ ಸಮಸ್ಯೆ ಆಗಿರಬಹುದು, ರೈತರ ಸಮಸ್ಯೆಗಳು ಆಗಿರಬಹುದು, ಬಿಸಿ ಊಟದ ಸಮಸ್ಯೆ ಆಗಿರಬಹುದು, ಇನ್ನು ಅನೇಕ ಸಮಸ್ಯೆಗಳಿಗೆ ಕರೆ ಮಾಡಿದ 24 ಗಂಟೆಯಲ್ಲಿ ಸ್ಪಂದಿಸಿ ಕೆಲಸ ಮಾಡಿಸಿಕೊಡುತ್ತೇನೆ ಹಾಗೂ ಕೆಲ ಸರ್ಕಾರಿ ಅಧಿಕಾರಿಗಳು ಕೆಲಸ ಮಾಡಿಸಿಕೊಡುವ ನೆಪದಲ್ಲಿ ದುಡ್ಡು ಕೇಳುತ್ತಿದ್ದಾರೆ, ಅಂತವರಿಗೆ ನಮ್ಮ ಸಂಘಟನೆಯ ವತಿಯಿಂದ ಪಾಠ ಕಲಿಸಬೇಕು ಎಂದು ತಮ್ಮ ಸಂಘಟನೆಯ ಕಾರ್ಯಕರ್ತರಿಗೆ ಸೂಚನೆಯನ್ನು ನೀಡಿದರು. ಬೆಳಗ್ಗೆ 12 ಗಂಟೆಯಿಂದ ಸರ್ಕಾರಿ ಪ್ರೌಢಶಾಲೆಯಿಂದ ನೀಲಕಂಠ ಕಾಳೇಶ್ವರ ದೇವಸ್ಥಾನದವರೆಗೆ ಕನ್ನಡಾಂಬೆಯ ಭಾವಚಿತ್ರವನ್ನು ಇಟ್ಟು ಭವ್ಯ ಮೆರವಣಿಗೆ ಜರುಗಿತು. ಜಯಕನ್ನಡಿಗರ ರಕ್ಷಣಾ ವೇದಿಕೆ ಕಾಳಗಿ ತಾಲೂಕಾ ಪದಾಧಿಕಾರಿಗಳು, ಪರಮೇಶ್ವರ ಕಟ್ಟಿಮನಿ ತಾಲೂಕಾ ಅಧ್ಯಕ್ಷರು, ದಿಲೀಪ್ ಬಿ ಅರಣಕಲ್ ಉಪಾಧ್ಯಕ್ಷರು, ಕೃಷ್ಣ ಸೇರಿ ಪ್ರಧಾನ ಕಾರ್ಯದರ್ಶಿ, ಮಂಜುನಾಥ್ ದಂಡಿನ ಕಾರ್ಯದರ್ಶಿ, ರೇವಣ್ಣ ಸಿದ್ದು ಪೂಜಾರಿ ಸಂಘಟನಾ ಕಾರ್ಯದರ್ಶಿ, ಬಾಬುಸಾಬ್ ಆರ್ ಗೋಟೂರ್ ಖಜಾಂಚಿ ಭಾಗವಹಿಸಿದರು. ಮುಖ್ಯ ಅತಿಥಿಗಳಾಗಿ ಚಂದ್ರಕಾಂತ್ ವನಮಾಲಿ, ಅಧ್ಯಕ್ಷರು ನೀಲಕಂಠ ಕಾಳೇಶ್ವರ ವ್ಯಾಪಾರಸ್ಥರು ಸಂಘ, ಶಿವಶರಣಪ್ಪ ಕಮಲಾಪುರ್ ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಕಾಳಗಿ, ಶಿವಕುಮಾರ್ ಶಾಸ್ತ್ರಿ ಶರಣಗೌಡ ಪೊಲೀಸ್ ಪಾಟೀಲ್ ಅಧ್ಯಕ್ಷರು, ತಾಲೂಕಾ ಸರ್ಕಾರಿ ನೌಕರರ ಸಂಘ ಕಾಳಗಿ, ಇನ್ನು ಅನೇಕರು ಉಪಸ್ಥಿತರಿದ್ದರು. ಹಾಸ್ಯ ಕಾರ್ಯಕ್ರಮವನ್ನು ಜೂನಿಯರ್ ರಾಜ್ಕುಮಾರ್ ಅವರಿಂದ ನೆರವೇರಿತು. ನಮ್ಮ ಯಶಸ್ಸಲಾಗಿದೆ ಈ ಕಾರ್ಯಕ್ರಮವನ್ನು ತಾಲೂಕು ಅಧ್ಯಕ್ಷರಾಗಿರುವ ನಮ್ಮ ಪರಮೇಶ್ವರ ಕಟ್ಟಿಮನಿ ಅವರು ಮತ್ತು ದಿಲೀಪ್ ಸರ್ ಅವರು ಮತ್ತು ಎಲ್ಲ ನಮ್ಮ ವೀರೇಶ್ ಅವರು ಎಲ್ಲರೂ ಕೂಡಿ ಇವತ್ತಿನ ದಿವಸ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಎಷ್ಟು ಸಾಧನೆ ಮಾಡೋರಿಗೆ ಪ್ರಶಸ್ತಿ ನೀಡಲಾಗಿದೆ ಮತ್ತು ವಿದ್ಯಾರ್ಥಿಗಳಿಗೆ ಅಂಕ ಪಡೆದವರಿಗೆ ಸನ್ಮಾನ ಮಾಡಲಾಗಿದೆ ಮತ್ತು ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಏನು ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮ ಏನಿ ಒಂದು ದಿವಸ ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ಗ್ರಾಮದಲ್ಲಿ ಒಂದು ನಗರದಲ್ಲಿ ಆಚರಣೆ ಮಾಡಬೇಕು. ಇವತ್ತು ಇವತ್ತು ಏನು ಈ ಹೈದರಾಬಾದ್ ಕರ್ನಾಟಕದ ಕಲ್ಯಾಣ ಕರ್ನಾಟಕ ಆಗಿದೆ, ಇದಕ್ಕೆ ನಾವು ಸ್ವಾಗತವನ್ನು ಅಫಜಲ್ಪುರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದ ಆವರಣವನ್ನು ಶುಚಿತ್ವ ಕಾಪಾಡುವಲ್ಲಿ ಇಲ್ಲಿನ ಪುರಸಭೆಯವರು ನಿರ್ಲಕ್ಷ್ಯ ವಹಿಸಿದ್ದಾರೆಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕ ರಾಜು ಅರೇಕರ್ ಆರೋಪಿಸಿದ್ದಾರೆ. ಅಫಜಲ್ಪುರ್ ಪಟ್ಟಣದ ಹೃದಯ ಭಾಗದಲ್ಲಿರುವ ಅಂಬೇಡ್ಕರ್ ಭವನವು ನಮ್ಮ ಸಮುದಾಯದ ಚಿಂತನ ಮಂಥನ ಸಭೆ ಸಮಾರಂಭಗಳನ್ನು ನಡೆಸಲು ಈ ಭವನವು ಯೋಗ್ಯ ಸ್ಥಳವಾಗಿದೆ. ಆದರೆ ಕಾಂಪೌಂಡ್ ಪ್ರಾಂಗಣದ ಸುತ್ತಮುತ್ತಲು ಹುಲ್ಲು ಮುಳ್ಳು ಕಂಟಿಗಳು ಬೆಳೆದು ನಿಂತು ವಿಷಕಾರಿ ಜೀವ ಜಂತುಗಳು ಉತ್ಪತ್ತಿಯಾಗಿ ಸುತ್ತಮುತ್ತಲ ನಿವಾಸಿಗಳಿಗೆ ಸಾಂಕ್ರಾಮಿಕ ರೋಗ ಹರಡುವ ಸಂಭವವಿದೆ. ಈ ಕುರಿತಾಗಿ ನಾವು ಅನೇಕ ಬಾರಿ ಪುರಸಭೆಯವರ ಗಮನಕ್ಕೂ ತಂದರೂ ಇಲ್ಲಿನ ಆಡಳಿತ ಮಂಡಳಿಯವರು ಸ್ವಚ್ಛತೆ ಕಾಪಾಡುವಲ್ಲೇ ವಿಫಲರಾಗಿದ್ದಾರೆ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಯುವ ಮುಖಂಡ ರವಿ ಗೌರ ಮಾತನಾಡಿ, ಅಂಬೇಡ್ಕರ್ ಭವನವನ್ನು ಉದ್ದೇಶಪೂರ್ವಕವಾಗಿ ಹಾಳುಗೆಡುವ
ಸಾಧ್ಯವಾಗಲು ಇಲ್ಲಿನ ಅಧಿಕಾರಿಗಳು ನಿರ್ಲಕ್ಷ್ಯ ಧೋರಣೆ ತೋರುತ್ತಿದ್ದಾರೆ. ಭವನದ ಹೊರ ಆವರಣದಲ್ಲಿ ಮಾತ್ರವಲ್ಲ ಭವನದ ಒಳಗೂ ಸ್ವಚ್ಛತೆಯನ್ನು ಕಾಪಾಡುತ್ತಿಲ್ಲ ಹಾಗೂ ಬೋರ್ವೆಲ್ ಇದ್ದರೂ ಸಹ ಉಪಯೋಗಕ್ಕೆ ಬರುತ್ತಿಲ್ಲ. ಅಲ್ಲದೆ ಮಳೆ ಬಂದಾಗ ಮೇಲ್ಛಾವಣಿಯಲ್ಲಿಯೇ ನೀರು ಇಂಗುತ್ತಿದೆ. ಹೀಗಾಗಿ ಈ ಕೂಡಲೇ ಪ್ರತಿನಿತ್ಯ ಸ್ವಚ್ಛತೆ ಕಾಪಾಡಲು ಒಬ್ಬರನ್ನು ನೇಮಿಸಬೇಕು. ಅಲ್ಲದೆ ನಿರ್ಲಕ್ಷ್ಯದ ಹೊಣೆ ಹೊರಿಸಿ ಇಲ್ಲಿನ ಪುರಸಭೆ ಮುಖ್ಯಾಧಿಕಾರಿ ವಿರುದ್ಧ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ರೂಪಿಸಲಾಗುವುದು ಎಂದು ಆಗ್ರಹಿಸಿದ್ದಾರೆ. ಮುಖಂಡರಾದ ಮಹಾಂತೇಶ್ ಬಡದಾಳ್, ಶರಣು ಬಸು ಹೊಸಮನೆ, ಮಹೇಶ್ ಸೋಲೇಕರ್, ಮಾಳು ದೊಡ್ಮನಿ, ಶಿವಲಿಂಗ ದೊಡ್ಮನಿ, ಶಿವ ಕೊಳಗೇರಿ ಇದ್ದರು. ಆಮ್ಯಾಗೆ ಭವನ್ ಹಾಳದಿದ್ದು ಕಂಪಿ ಆಗ್ಯದ. ಇಲ್ಲಿ ಒಂದಿನ ಸ್ವಚ್ಛತೆ ಮಾಡೋಂಥ ಕೆಲಸ ಕಾರ್ಯಾಗಾರ ಇರಲಿ ಏನೇ ಇರಲಿ ಅವ್ರು ಒಂದು ಕೆಲಸ ಮಾಡಲಾಗ್ಯಾರ. ಕಟ್ಟುನಿಟ್ಟಿನ ಕ್ರಮ ಜರುಗಿಸು. ಮೇಲಾಧಿಕಾರಿಗಳು ಸಂಬಂಧಪಟ್ಟ ಅಧಿಕಾರಿಗಳು ಅವ್ರ ಮ್ಯಾಗ ಕೆಲಸ ಮಾಡಬೇಕು. ಇಲ್ಲಿ ಒಂದು ಪೈಪ್ ಪಂಪ್ ಇತ್ತು, ಅದು ಸಹಿತ ಅವ್ರಿಗೆ ಕೆಲಸ ಮಾಡಿಲ್ಲ. ನೀರು ಬರ್ದೇನೆ ಹಂಗೇನು ಹಾಳುಗೆಟ್ಟು ಹೋಗ್ತಾ ಇದೆ. ಕುಡಿಲಿಕ್ಕೂ ಇಲ್ಲಿ ನೀರಿನ ವ್ಯವಸ್ಥೆ ಇಲ್ಲ, ಒಂದೇನು ಲ್ಯಾಟ್ರಿನ್ ಮಾಡಿಲ್ಲ, ಏನು ಮಾಡಿಲ್ಲ. ಆ ಸಮಸ್ಯೆ ಅಂದರೆ ಸಮಸ್ಯೆ ಆಗಿದೆ. ದಿನಾಲು ಇಲ್ಲೇನಿರ್ತದೆ, ನಮ್ಮದೆಲ್ಲ ಚಟುವಟಿಕೆ ಸಂಘಟನೆ ಮತ್ತು ಇನ್ನಿತರ ಸಮುದಾಯದ ಚಟುವಟಿಕೆಗಳು ನಡೀತಾವೆ, ಆದರೂ ಕೂಡ ಯಾವುದೇ ವ್ಯವಸ್ಥೆ ಇಲ್ಲ ಅನ್ನೋಕ್ಕಂಥದ್ದು ನಾನು ಹೇಳಿ ತೋರಿಸ್ಪಡ್ತೀನಿ. ಸುಮಾರು ದಿನಗಳಿಂದ ಇದು ಸ್ವಚ್ಛ ಕೂಡ ಮಾಡಿಲ್ಲ. ಒಳಗೆ ಹೋಗಿ ನೋಡಬೇಕು, ಧೂಳು ಗಟ್ಟು ಹೋಗ್ಯದ. ನಾವು ಕೂಡ ಇಲ್ಲಿ ಬಂದು ಸ್ವಚ್ಛ ಮಾಡಬೇಕು. ಇಲ್ಲಿ ಸಿಬ್ಬಂದಿ ಯಾರು ಬರಲ್ಲ. ಹೀಗೆ ಅನೇಕ ತೊಂದರೆಗಳಿದ್ದರೂ ಕೂಡ ಪುರಸಭೆ ಅಧಿಕಾರಿ ನಮ್ಮನ್ನು ಸ್ಪಂದನೆ ನೀಡ್ತಾ ಇಲ್ಲ. ನನ್ನ ಹೆಸರು ರಾಜು ಆರ್ಯಕಾರ್ಯಸ್ಥಳ, ತಾಲೂಕಾ ದಲಿತ ಸಂಘರ್ಷ ಸಮಿತಿ ಕ್ರಾಂತಿಕಾರಿ ಬಣದ ತಾಲೂಕಾ ಸಂಚಾಲಕ. ನಾನು ಅಶೋಕ್ ಬಿಲ್ಗೊಂದಿಯವರಿಗೆ ನಾವು ಭಾಳಷ್ಟು ಸಲ ಮನವಿ ಕೊಟ್ಟಿವಿ. ಅವ್ರು ಇನ್ನಾತನ ಇಲ್ಲಿ ಬಂದು ನೋಡಿಲ್ಲ, ಇದ್ರ ಬಗ್ಗೆ ವಿಚಾರ ಮಾಡಿಲ್ಲ. ಇಲ್ಲೊಬ್ಬರು ಸಿಬ್ಬಂದಿ ಇರ್ತಿದ್ರು, ಆ ಸಿಬ್ಬಂದಿನೂ ಇಲ್ಲಿ ಬರೋಂಗಿಲ್ಲ. ಅದಕ್ಕೆ ಈ ಕಾರಣಕ್ಕೆ ಈ ಮಾಧ್ಯಮದ ಮೂಲಕ ನಾ ಏನು ಹೇಳ್ತೀನಂದ್ರೆ, ದಯವಿಟ್ಟು ನಾವು ಇದು ಈ ಪುರಸಭೆ ಮುಖ್ಯಾಧಿಕಾರಿಗಳಾದಂಥ ಅಶೋಕ್ ಬಿಲ್ಗೊಂದಿಯವರು ಇದು ಕೂಡಲೇ ಇದ್ರ ಬಗ್ಗೆ ನಿಗಾ ವಹಿಸಬೇಕು. ಇಲ್ಲಾಂದರೆ ಹಿಂಗೇನು ಮುಂದುವರೆದ್ರೆ ಮುಂದಿನ ದಿನ ಮಾಡಿದಾಗ ಭಾಳ ಉಗ್ರವಾದ ಹೋರಾಟ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ 15 ಕ್ಷೇತ್ರದಲ್ಲಿ 12 ಕ್ಷೇತ್ರ ನಮ್ಮ ಪಕ್ಷ ಗೆಲುವು ಖಚಿತ ಎಂದು ಭವಿಷ್ಯ ನುಡಿದಿದ್ದಾರೆ. ಹರಿಹರ ಶಾಸಕ ಎಸ್ ರಾಮಪ್ಪ ಮನೆಗೆ ರಾತ್ರಿ ಊಟಕ್ಕಾಗಿ ಆಗಮಿಸಿದ ಅವರು ಮಾಧ್ಯಮದ ಜೊತೆ ಮಾತನಾಡಿ, ನಮ್ಮ ಅಭ್ಯರ್ಥಿಗಳು ಜನರಿಗಾಗಿ ಒಳ್ಳೆಯ ಕೆಲಸ ಮಾಡಿದವರು. ಈ ಬಾರಿ ನಮ್ಮ ಪಕ್ಷ 12 ಕ್ಷೇತ್ರದಲ್ಲಿ ಗೆಲುವು ಸಾಧಿಸುತ್ತದೆ ಎಂದು ಹೇಳಿದರು. ಮಾಧ್ಯಮದ ಪ್ರತಿನಿಧಿ ಕೇಳಿದ ಪ್ರಶ್ನೆ ಉತ್ತರಿಸಿದ ಅವರು, ನಾನು ಏನೇ ಆಗಲಿ ರಾಜ್ಯದಲ್ಲಿ ಇರುತ್ತೇನೆ, ನಾನು ರಾಷ್ಟ್ರೀಯ ಮಟ್ಟಕ್ಕೆ ಹೋಗುವುದಿಲ್ಲ ಎಂದರು. ಚೆನ್ನಾಗಿ ನಡೀತಾ ಇದೆ, ಬಹಳ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಇದೆ. ನನ್ನ ಪ್ರಕಾರ 15 ಕನಿಷ್ಠ 12 ಗೆಲ್ತೀವಿ. 15 ಗೆದ್ರು ಕೂಡ ಆಶ್ಚರ್ಯ ಇಲ್ಲ, ನಮ್ಮ ನಿರೀಕ್ಷೆಗೆ ಮೀರಿ ಜನರ ಸ್ಪಂದನ ಆಯಿತು. ಎಲ್ಲ ಕ್ಷೇತ್ರಗಳು, ನಾನೀಗ 8 ಕ್ಷೇತ್ರಗಳು ಮುಗಿಸಿದ್ದೀನಿ, ಇನ್ನು 7 ಕ್ಷೇತ್ರಗಳಿಗೆ ಹೋಗ್ತಾ ಇದ್ದೀನಿ. ಚೆನ್ನಾಗಿದೆ ಅಂತ ಹೇಳಿದ್ನಲ್ಲಪ್ಪ, ನಮ್ಮ ನಿರೀಕ್ಷೆಗೂ ಮೀರಿ ಜನರ ರೆಸ್ಪಾನ್ಸ್ ಇದೆ. ಹನ್ನೆರಡು ಗೆದ್ರೆ ನಾವು ನಮ್ಮಿಂದ 14 ಜನ ಎಮ್ ಎಲ್ಎಗಳು ಇದ್ರು, ಅಲ್ಲ 12 ಕಡೆ ಎಲೆಕ್ಷನ್ ನಡೀತಾ ಇದೆ, 12 ನಮ್ಮ ಕ್ಷೇತ್ರಗಳು ಉಳಿಸ್ಕೊಂಡಾಗ. ಸರ್, ಮುಂದಿನ ದಿನಗಳಲ್ಲಿ ನಿಮ್ಮ ಈ ಯಶಸ್ಸು ಕಂಡ್ರೆ ನೀವು ಇಲ್ಲಿ ರಾಷ್ಟ್ರೀಯ ಮಟ್ಟಕ್ಕೆ ನಿಮ್ಮ ಪಯಣ ಇರುತ್ತಾ ಸರ್? ಕರ್ನಾಟಕ ಅಷ್ಟೇ. ರಾಜ್ಯದ ಗಣಿ ಮತ್ತು ಭೂವಿಜ್ಞಾನ ಹಾಗೂ ಅರಣ್ಯ ಮತ್ತು ಪರಿಸರ ಜೀವಿಶಾಸ್ತ್ರ ಸಚಿವರಾದ ಸಿಸಿ ಪಾಟೀಲ್ ಅವರು ಕಾಗವಾಡ ಉಪಚುನಾವಣೆಯ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದಾರೆ. ರಾಜ್ಯದ ಗಣಿ ಮತ್ತು ಭೂವಿಜ್ಞಾನ ಹಾಗೂ ಅರಣ್ಯ ಮತ್ತು ಪರಿಸರ ಜೀವಶಾಸ್ತ್ರ ಸಚಿವರಾದ ಸಿಸಿ ಪಾಟೀಲ್ ಕಾಗವಾಡ ಉಪಚುನಾವಣೆ ಉಸ್ತುವಾರಿ ವಹಿಸಿಕೊಂಡ ಮೇಲೆ ಹಾಗಲು ರಾತ್ರಿ ಎನ್ನದೆ ಕಾಲಿಗೆ ಚಕ್ರ ಕಟ್ಟಿಕೊಂಡು ತಿರುಗುವಂತೆ ಕಾಗವಾಡ ಮತಕ್ಷೇತ್ರದ ಎಲ್ಲಾ ಕಡೆ ಬಿಜೆಪಿ ಅಭ್ಯರ್ಥಿ ಪರ ಪ್ರಚಾರ ನಡೆಸುತ್ತಿದ್ದು ಎಂದು ಬಹಿರಂಗ ಸಭೆಯಲ್ಲಿ ಮತ ಪ್ರಚಾರ ಮಾಡಿದ್ರು. ಯುವಕರು ಹೆಚ್ಚು ಉತ್ಸಾಹಕರಾಗಿ ಪಕ್ಷದ ಪರ ಕೆಲಸ ಮಾಡುವಂತೆ ಕರೆ ನೀಡಿದ್ರು. ನೋಡಿಕೊಂಡು ಮನೆ ಮನೆಯ ಪ್ರಚಾರಕ್ಕೆ ಒತ್ಕೊಡ್ರಿ, ಪಾಂಪ್ಲೆಟ್ ತೋರ್ರಿ, ಕಾಗವಾಡಕ್ಕೆ ಏನ್ ಮಾಡ್ಯಾರ ಸೀಮಂತ್ ಪಾಟೀಲ್ ಅನ್ನು ತೋರಿಸ್ರಿ. ಒಂದ್ ಕಡೆ ಮರಾಠಿ ಒಳಗೈತಿ, ಒಂದ್ ಕನ್ನಡದಾಗೈತಿ, ಇಷ್ಟು ಕೆಲಸ ಮಾಡ್ಯಾರ ಹೌದು ಅಲ್ಲೋ ಅಂತ ಕೇಳ್ರಿ. ಹೌದು ಅನ್ನೋ ಹಂಗಿದ್ರೆ ನಮ್ಗೆ ಊಟ ಹಾಕಣ್ಣ. ಯಾಕೆ ಸೀಮಂತ್ ಪಾಟೀಲ್ ಇವನು ಮನೆ ಮನೆಗೆ ಕೊಡ್ರಿ. ಇವನು ಮನೆ ಮನೆಗೆ ಕೊಟ್ಟಿಂದ ಅವ್ ಬೇಕಾದಂತ ಕಾಂಗ್ರೆಸ್ಸಿನ ಮನೆ ಇರಲಿ, ಭಾಳ ಹಿರಿಯರಷ್ಟೇ ಅವ್ರಿಗೆ ಊಟ ಹಾಕ್ಬೋದು. 18-25-30 ವರ್ಷದ ಹುಡುಗ ಹುಡುಗಿಯಲ್ಲಿ ಇರ್ತಾರಲ್ಲ, ಅವರಿಗೆ ನಮ್ಮ ಊರು ಅಭಿವೃದ್ಧಿ ಆಗಬೇಕು, ನಮ್ಮ ಓಣಿ ಅಭಿವೃದ್ಧಿ ಆಗಬೇಕು, ನಮ್ಮ ಮನೆ ಮುಂದೆ ಗಟರ ಆಗ್ಬೇಕು ಅನ್ನೋ ಅಂತ ಭಾವನೆ ಇರ್ತೈತೆ. ಅದಕ್ಕೆ ಅವ್ರು ಊಟ ಹಾಕ್ತಾರ ಅನ್ನೋ ಅಂತ ಅದನ್ನ ಹೇಳಿ
ಕೇವಲ ಶಾಲೆ ಹಾಕೊಂಡು ಕ್ಯಾಕಿ ಹೊಡ್ಕೊಂತ ಪಟಾಕ್ಸ್ ಹಚ್ಕೊಂತ ಅಡ್ಡಾಡೋದಕ್ಕಿಂತ ನಾಳೆ ಮುಂಜಾನೆಯಿಂದ ಇಂಥ ಕರಪತ್ರಗಳನ್ನು ತಗೊಂಡು ಮನೆ ಮನೆಯ ಪ್ರಚಾರವನ್ನು ಮಾಡಿ ಮತವನ್ನು ಕೇಳಿ ಶ್ರೀಮಂತ ಪಾಟೀಲರನ್ನ ಅಭೂತಪೂರ್ವ ಅಂತರದಿಂದ 33,000 ಆಗೈತಲ್ಲ, ಅದು ಅವ್ರ ಕಾಂಗ್ರೆಸ್ನ ನಿಂತಾಗಿ ಈಗ ರಾಷ್ಟ್ರೀಯ ಪಕ್ಷ ಭಾರತೀಯ ಜನತಾ ಪಕ್ಷಕ್ಕೆ ಬಂದಾರ. ಭಾರತೀಯ ಜನತಾ ಪಕ್ಷದ ರಾಷ್ಟ್ರ ನಾಯಕತ್ವ ಹೆಂಗೈತೆ ಅನ್ನೋದು ನಿಮ್ಗೆ ಗುರ್ತೈತೆ. ದೇಶ ಪ್ರೇಮಿ ಪಕ್ಷ. ಅದ್ರ ಜೊತೆಗೆ ಅವ್ರ ಹಳೆ ಕಾರ್ಯಕರ್ತರು, ಹಳೆ ಸ್ನೇಹಿತರು ಎಲ್ಲರೂ BJP ಸೇರ್ಯಾರ. ಅದ್ರ ಜೊತೆಗೆ ನಮ್ಮಿದ್ದಂಥ ಕಾರ್ಯಕರ್ತರು ಸೇರಿದ್ರೆ ಕನಿಷ್ಠ 50,000 ಹೆಚ್ಚಿನ ಮತಗಳಿಂದ ಶ್ರೀಮಂತ ಪಾಟೀಲ್ರನ್ನ ನೀವು ಆರಿಸಿಕೊಳ್ಳಿಸ್ಬೇಕಂತ ಕೇಳ್ಕೊಂಡು ನಾನು ಇವಳ ಮಾತುಗಳನ್ನು ಮುಗಿಸ್ತೇನೆ. ಜಾಹೀರ್. ಗೋಕಾಕ್ನಲ್ಲಿ KPCC ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಸುದ್ದಿಗೋಷ್ಠಿ ನಡೆಸಿ ರಮೇಶ್ ಜಾರಕಿಹೊಳಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಚುನಾವಣೆ ಮುಗಿದ ಬಳಿಕ ರಮೇಶ್ ಅತಂತ್ರರಾಗುತ್ತಾರೆ. ಅವರಿಗಾಗಿ ಕಾಂಗ್ರೆಸ್ ಬಾಗಿಲು ಬಂದ್ ಆಗಿದೆ. JDSನಲ್ಲೂ ಜಾಗವಿಲ್ಲ. ಮುಂದೆ ಅವರು ಸ್ವಂತ ಪಕ್ಷ ರಚಿಸಿಕೊಳ್ಳುವ ಪರಿಸ್ಥಿತಿ ಬರಲಿದೆ ಎಂದು ದಿನೇಶ್ ಗುಂಡೂರಾವ್ ಭವಿಷ್ಯ ನುಡಿದಿದ್ದಾರೆ. ಸಿದ್ಧಾಂತಕ್ಕಲ್ಲದೆ ಮಹತ್ತರವಾದ ಬೆಳವಣಿಗೆಯಿಂದ ಅಥವಾ ಜನರ ಒಳಿತಿಗಾಗಿ ಚುನಾವಣೆ ಬಂದಿಲ್ಲ. ಶಾಸಕರು ಪಕ್ಷಾಂತರ ಮಾಡಿದ್ದನ್ನು ಜನರು ನೋಡಿದ್ದಾರೆ. ಯಾವುದೇ ನೀತಿ ನಿಯಮವಿಲ್ಲದೆ ಸ್ವಾರ್ಥ ಮನೋಭಾವನೆಯಿಂದ BJP ಸರ್ಕಾರ ರಚನೆ ಮಾಡಿದೆ ಎಂದು ಗುಂಡೂರಾವ್ ಟೀಕಿಸಿದರು. ರಾಜ್ಯದ ಜನ ಬುದ್ಧಿಜೀವಿಗಳು, ಈ ರೀತಿಯ ಬೆಳವಣಿಗೆಯಾದರೆ ನಮ್ಮ ರಾಜ್ಯಕ್ಕೆ ಒಳಿತಾಗಲ್ಲ ಎಂದಿದ್ದಾರೆ. ರಾಜ್ಯಕ್ಕೆ ಪ್ರವಾಹ ಬಂತು, ಬರಗಾಲ ಬಂತು, ಆದರೂ ಸಹ ಸರ್ಕಾರ ಇದೆಯೋ ಇಲ್ಲವೋ ಎಂಬ ಪ್ರಶ್ನೆ ಮಾಡುವ ಕಾಲ ಬಂದಿದೆ. ವಿಧಾನಸೌಧದಲ್ಲಿ ಸತ್ತ ಮನೆಯ ಸೂತಕ ಛಾಯೆ ಆವರಿಸಿದೆ. ಅಲ್ಲಿ ಯಾರು ಇಲ್ಲ. ಸಚಿವರೆಲ್ಲರೂ ಚುನಾವಣೆ ವರ್ಗಾವಣೆ ಕಮಿಷನ್ ದಂಧೆಯಲ್ಲಿ ತೊಡಗಿದ್ದಾರೆ ಎಂದು ಗುಂಡೂರಾವ್ ಆರೋಪಿಸಿದರು. ಗೋಕಾಕ್ನಲ್ಲಿ ಕಳೆದ 3 ಸಹ ಸತೀಶ್ ಲಕ್ಕನ್ ಕೆಲಸ ಮಾಡುತ್ತಿದ್ದಾರೆ. ಲಕ್ಕನ್ ಜಾರಕಿಹೊಳಿ ಅವರು ಭಾರಿ ಅಂತರದಲ್ಲಿ ಗೆಲ್ತಾರೆ ಎಂಬ ನಂಬಿಕೆ ಇದೆ. ಶಾಸಕರೆಲ್ಲರೂ ಸಹ ಸ್ವಾರ್ಥಕ್ಕಾಗಿ ರಾಜೀನಾಮೆ ನೀಡಿದ್ದಾರೆ. ರಮೇಶ್ ಈಗಾಗಲೇ ಕಾಂಗ್ರೆಸ್ನಲ್ಲಿ ಮಂತ್ರಿಯಾಗಿದ್ದಾರೆ. ಅವರ ಬಗ್ಗೆ ಎಲ್ಲರಿಗೂ ವಿಶ್ವಾಸವಿತ್ತು. ಅವರು ಮಂತ್ರಿಯಾಗಿದ್ದಾಗ ಈ ರಾಜ್ಯಕ್ಕೋಸ್ಕರ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಎಂದು ಪ್ರಶ್ನೆ ಮಾಡಿದ ದಿನೇಶ್. ಪೌರಾಡಳಿತ, ಸಹಕಾರ, ಸಣ್ಣ ಕೈಗಾರಿಕೆ ಮಂತ್ರಿಯಾಗಿ ಯಾವ ಜಿಲ್ಲೆಗೂ ಹೋಗಿಲ್ಲ, ಸ್ವಂತ ಜಿಲ್ಲೆಗೂ ಏನೂ ಮಾಡಿಲ್ಲ. ರಮೇಶ್ ನಮ್ಮ ಲೀಡರ್ ಅಂತ ನಾವು ಸಹ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾಗ ಸಹಿಸಿಕೊಂಡ್ವಿ ಎಂದರು. CM ಆಗ್ಬೇಕು, PM ಆಗ್ಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ. ಆದ್ರೆ ಇವರು ಕ್ಯಾಬಿನೆಟ್ ಮೀಟಿಂಗ್ ಬರಲ್ಲ, ಸದನಕ್ಕೆ ಬರಲ್ಲ ಅಂದ್ರೆ ಹೇಗೆ? ಇಂಥವ್ರು ಉಪಮುಖ್ಯಮಂತ್ರಿ ಆಗೋಕೆ ಹೊರಟಿರುವ ಉದ್ದೇಶ ಏನು ಎಂದು ಪ್ರಶ್ನೆ ಮಾಡಿದ ದಿನೇಶ್. ರಮೇಶ್ ಅಂತಹ ರಾಜಕಾರಣಿಗಳನ್ನ ಜನ ತಿರಸ್ಕರಿಸಬೇಕು ಎಂದು ದಿನೇಶ್ ಕರೆ ನೀಡಿದ್ರು. ಎಲ್ಲ 5-star 7-star ಎಲ್ಲ ಇದಕ್ಕೆಲ್ಲ ನೋಡ್ಕೊಳ್ಬೇಕಾಗಿ ಖರ್ಚು ಮಾಡ್ಕೊಂಡಿದ್ದಾರೆ. ಕಳೆದ 4 ಆಡಳಿತ ಕೊಟ್ಟಿಲ್ಲ, ರಾಜ್ಯದ ಸಮಸ್ಯೆಗಳ ಸ್ಪಂದನೆ ಆಗಿಲ್ಲ. ಅದಕ್ಕೆ ಹೇಳ್ಕೊಳ್ಳೋದಕ್ಕೆ ಏನೂ ಇಲ್ಲ. ಯಾಕೆ ಇವ್ರು ವೋಟ್ ಮಾಡಬೇಕು ಅಂತ ಹೇಳ್ಕೊಳ್ಳೋದಕ್ಕೆ ಏನೂ ಇಲ್ಲ. ಇವರು ಖಾಲಿ ಮಾಡಕ್ ಸಾಧ್ಯ. ಈಗ ಮಹಾರಾಷ್ಟ್ರದಲ್ಲಿ ಮಾಡಕ್ ಹೋಗಿ ಮುಖಭಂಗ ಆಗಿಲ್ವಾ ನೋಡಿ. ನಿಜವಾಗ್ಲೂ ಕೂಡ ಹೇಳ್ತೀನಿ, ಇದು ಬಹಳ ಗಂಭೀರವಾದ ವಿಚಾರ. ಇವತ್ತು ರಾಷ್ಟ್ರಪತಿಗಳನ್ನ ಆ ಸ್ಥಾನಕ್ಕೆ ಅಪಮಾನ ಮಾಡಿದ್ದಾರೆ. ಮಹಾರಾಷ್ಟ್ರ ರಾಜ್ಯಪಾಲರು ಇವತ್ತು ಕೂಡಲೇ ಅವನ್ನ ಹಿಂದೆ ಬಿಸಾಕ್ಬೇಕು. ಮತ್ತು ಈ ತರ ಷಡ್ಯಂತ್ರ ಮಾಡ್ತಾರಲ್ಲ ಪ್ರಧಾನಮಂತ್ರಿ ಕೂತ್ಕೊಂಡು, ಇದು ಎಷ್ಟು ಮಟ್ಟಿಗೆ ಅವರು ಗರ್ವ ಅಹಂಕಾರ ಮತ್ತು ಅಧಿಕಾರದ ದುರುಪಯೋಗದಿಂದ ಅವರು ಏನು ಬೇಕಾದರೂ ಮಾಡ್ಬೋದು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ BJP. ಅದರಿಂದ ಮಹಾರಾಷ್ಟ್ರದ ಮುಖಭಂಗ ಆಯಿತು. ಇವತ್ತು ಈ 15 ಕ್ಷೇತ್ರದಲ್ಲೂ ಕೂಡ ಇದೇನೇ ಮಾಡಕ್ಕೆ ಕೊಟ್ಟಿದ್ದಾರೆ ಅವರು. ಇಲ್ಲೂ ಕೂಡ ದೊಡ್ಡ ಮುಖಭಂಗ ಆಗ್ತದೆ. ಅದಕ್ಕೆ ಅವ್ರಿಗೆ ಬೇರೆ ವಿಷಯ ಇಲ್ಲದೇ ಇರೋದ್ರಿಂದ ಸುಮ್ಮನೆ ಸಿದ್ದರಾಮಯ್ಯ ಅವರು ಏಕಾಂಗಿ ಆಗಿದ್ದಾರೆ ಅಥವಾ ಇಲ್ಲಿ ಒಗ್ಗಟ್ಟಿಲ್ಲ. ಯಾವ ಪಕ್ಷದಲ್ಲಿ ಎಲ್ಲಿ ಎಷ್ಟು ಒಗ್ಗಟ್ಟು, ಈಗ BJP ಒಗ್ಗಟ್ಟಿದ್ದಾರ ಏನು? BJP ಏನು ಎಲ್ಲರೂ ಕೂಡ ಯಡಿಯೂರಪ್ಪ ಜೊತೆ ನಿಂತಿದ್ದಾರ? ಅಲ್ಲೇ ದೊಡ್ಡ ಇಬ್ಬಾಗ ಆಗಿದೆ. ಇಲ್ಲಿ ಹೋದ್ರೆ ಕೋರ್ ಕಮಿಟಿ ರಾಜ್ಯಪಾಲ ಚರ್ಚೆ ವಿಡಿಯೋ ಮಾಡಿ ಯಾರು ಲಿಂಕ್ ಮಾಡ್ತಾರೆ ಹೇಳಿ? ಎಲ್ಲ BJP ಲೀಡರ್ಸ್ ಕೂಡಿರ್ತಕ್ಕಂಥ ಸಭೆ ಅದು. ಯಡಿಯೂರಪ್ಪನವ್ರ ಬಗ್ಗೆ ಎಷ್ಟು ಅಸಮಾಧಾನ ಇದೆ ಅಂತ ಅಲ್ಲೇ ಅಲ್ಲೇ ಗೊತ್ತಿದೆ. ಸೊ ಅವರಲ್ಲೇ ಡಿಫ್ರೆನ್ಸಸ್ ಇದೆ, ಅದೇನೇ ಇರಲಿ ನಮ್ಮಲ್ಲೇ ಅಂತ ಯಾವುದೂ ಇಲ್ಲ. ಯಾವುದೋ ಸಣ್ಣ ಪುಟ್ಟ ಒಬ್ಬರು ಲೀಡರ್ ಬಂದಿಲ್ಲ ಒಂದು ಇದಕ್ಕೆ ಬಂದಿಲ್ಲ. ಅದು ಬಿಟ್ಟರೆ ಖರ್ಗೆ ಸಾಹೇಬರು ಮಹಾರಾಷ್ಟ್ರದಲ್ಲಿ ಬಿಸಿ, ಅವ್ರ ಇನ್ಚಾರ್ಜ್ ಪರಮೇಶ್ವರ್ ಅವ್ರಿಗೆ ಇದಾಗಿತ್ತು. ಇದನ್ನ ಸುದ್ದಿ ಜಂಕ್ಷನ್ ಹೀಗೆ ನೋಡ್ತಾ ಇರಿ.